ನಿನ್ನೆ ಸುಜಾತಾ ಥಿಯೇಟರ್ ಎದುರುಗಡೆ ರಸ್ತೆಯಲ್ಲಿ ಆಗಿರುವಂತಹ ಘಟನೆ ಗುಂಡಿ ತಪ್ಪಿಸೋದಕ್ಕೆ ಹೋಗಿ ಕೆಎಸ್ಆರ್ಟಿಸಿ ಬಸ್ಗೆ ಡಿಕ್ಕಿ ಹೊಡೆದು ತಾಯಿ ಮಗಳು ಗಾಯಗೊಂಡಿದ್ರು ಅದರಲ್ಲಿ ತಾಯಿ ಏನೋ ತಾಯಿಯವರು ಸಿಕ್ಕಾಪಟ್ಟೆ ಗಾಯಗೊಂಡಿದ್ರು ಹೆಚ್ಚಿನ ರಕ್ತಸ್ರಾವ ಕೂಡ ಆಗಿತ್ತು ಉಮಾದೇವಿಯವರು 47 ವರ್ಷ ಅವರಿಗೆ ನಿನ್ನೆಯಿಂದ ಕೂಡ ಚಿಕಿತ್ಸೆಯನ್ನು ನೀಡಲಾಗ್ತಾ ಇತ್ತು ಇಎಸ್ಐ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಸಾವನ್ನಪ್ಪಿದ್ದಾರೆ ಈ ಗುಂಡಿಗೆ ಇನ್ನು ಎಷ್ಟು ಬಲಿ ಆಗುತ್ತೋ ಗೊತ್ತಿಲ್ಲ ಇನ್ನು ಕಾಯ್ತಾ ಇದ್ದಾರೆ ಕಳೆದ 5 ವರ್ಷದಲ್ಲಿ 20 ಕ್ಕೂ ಹೆಚ್ಚು ಬಲಿ ಆಗಿದೆ ಗುಂಡಿಗೆ ಇನ್ನು ಏನು ಮಾಡ್ತಾ ಇದೆ ಸರ್ಕಾರ ಗುಂಡಿ ಮುಚ್ಚುವಂತ ಕೆಲಸ ಮಾಡಲ್ಲ ಎಂಎಸ್ ರಾಮಯ್ಯ ಆಸ್ಪತ್ರೆಗೆ ಉಮಾದೇವಿಯವರ ಮೃತದೇಹವನ್ನ ಶಿಫ್ಟ್ ಮಾಡಲಾಗುತ್ತೆ ಮರಣೋತ್ತರ ಪರೀಕ್ಷೆ ನಂತರ ಕುಟುಂಬಕ್ಕೆ ಹಸ್ತಾಂತರವನ್ನ ಮಾಡಲಾಗುತ್ತೆ ಬೆಂಗಳೂರಿನಲ್ಲಿ ಇಂತಹ ಯಮಗುಂಡಿ ದುರಂತ ಸಂಭವಿಸುತ್ತಲೇ ಇದೆ ಮುಂದೆ ಸಂಭವಿಸುತ್ತಲೇ ಇರುತ್ತೆ ಈ ವರ್ಷದಲ್ಲಿ 9 ಮಂದಿ ರಸ್ತೆ ಗುಂಡಿಗೆ ಬಲಿಯಾಗಿದ್ದಾರೆ 9 ಜನ ಎಷ್ಟು ಬಡ್ಕೊಂಡ್ರು ಕೇಳಸಲ್ಲ ಇವರಿಗೆ ಆರ್ಟಿ ನಗರ ಪೀಣ್ಯ ಕಾಮಾಕ್ಷಿ ಪಾಳ್ಯ ಪುಲಕೇಶಿ ನಗರ ಚಿಕ್ಕಪೇಟೆ ಬಾಣಸವಾಡಿ ಯಶವಂತಪುರ ಹೆರೋಹಳ್ಳಿ ಸೇರಿ ಹಲವು ಕಡೆಗಳಲ್ಲಿ ಈ ವರ್ಷ 9 ಜನ ಸತ್ತಿದ್ದಾರೆ ಕಳೆದ 5 ವರ್ಷದಲ್ಲಿ ಗುಂಡಿ ತೇಪೆ ಹಾಕೋದಕ್ಕೆ 210 ಕೋಟಿ ತೇಪೆ ಹಾಕೋದಕ್ಕೆ ಹೊಸ ರಸ್ತೆಗಳ ಕೇವಲ ಪ್ಯಾಚ್ ವರ್ಕ್ ಮಾಡೋದಕ್ಕೆ 210 ಕೋಟಿ ಖರ್ಚು ಮಾಡಿದ್ದಾರೆ ಆದರೂ ಗುಂಡಿ ಮಾತ್ರ ಗುಂಡಿ ಮುಕ್ತ ಬೆಂಗಳೂರು ಆಗಲೇ ಇಲ್ಲ ಅದು ಸಾಧ್ಯನೋ ಇಲ್ಲ ಅನ್ಸುತ್ತೆ ಗುಂಡಿ ಮುಕ್ತ ಬೆಂಗಳೂರನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವ ರೀತಿ ಆಗಿದೆ ಇನ್ನಾದರೂ ಬಿಬಿಎಂಪಿ ಬುದ್ಧಿ ಕಲ್ತ್ಕೊಳ್ಳುತ್ತೋ ಅಥವಾ ಇನ್ನೊಂದಷ್ಟು ಹೆಣ ಬೀಳಬೇಕು ರಸ್ತೆಯಲ್ಲಿ ಆವಾಗ ಮಾತ್ರ ತೇಪೆ ಹಾಕ್ತಾರೇನೋ ಒಂದು ರಸ್ತೆಯಲ್ಲಿ ಗುಂಡಿ ಬಿದ್ರೆ ಅದರಲ್ಲಿ ಒಂದು ಹೆಣ ಬಿದ್ರೇನೆ ನಂತರ ಅದಕ್ಕೆ ತೇಪೆ ಹಾಕೋದು ಇಲ್ಲಂದ್ರೆ ಹಾಕಕ್ಕೆ ಹೋಗಲ್ಲ ಯಾರು ಸಾಯಲಿಲ್ಲಲ್ಲ ಇರ್ಲಿ ಬಿಡ್ರಿ ಅಂತ ಕೂತ್ಕೊತಾರೇನೋ ಇವರು ಸತ್ತ ಮೇಲೆ ನೆನಪಾಗೋದು ಇವರಿಗೆ 20 ಕ್ಕೂ ಹೆಚ್ಚು ಜನ ಕಳೆದ 5 ವರ್ಷದಲ್ಲಿ ಈ ವರ್ಷನೇ 9 ಜನ ಸತ್ತಿದ್ದಾರೆ ಬೆಂಗಳೂರಲ್ಲಿ ರಸ್ತೆ ಗುಂಡಿಗೆ ನಾನು ಅದೇ ಹೇಳ್ತಾ ಇದ್ದೆ ಹೊರಗಡೆ ಕಾಲಿಡಕ್ಕೆ ಭಯ ಆಗುತ್ತೆ ಇವತ್ತು ರಸ್ತೆಗೆ ವಾಹನ ತೆಗೆಯೋದಕ್ಕೆ ಮನೆಯಿಂದ ವಾಹನ ತೆಗೆಯಕ್ಕೆ ಹೆದರಿಕೆ ಆಗುತ್ತೆ ಇವತ್ತು ಭಯ ಆಗುತ್ತೆ ಆತಂಕ ಆಗುತ್ತೆ ವಾಪಸ್ ಮನೆಗೆ ಬರ್ತೀವೋ ಇಲ್ವೋ ಅಂತ ಹೇಳಿ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಕನ್ನದ ಪರಿಸ್ಥಿತಿ ಇವತ್ತು ಬೆಂಗಳೂರಲ್ಲಿ ಇದೆ ಹೇಳೋದಕ್ಕೆ ಮಾತ್ರ ಉದ್ಯಾನ ನಗರಿ ಸಿಲಿಕಾನ್ ಸಿಟಿ ಐಟಿ ಸಿಟಿ ಏನೇನು ಹೆಸರು ಕೇಳ್ತೀರಿ ಇದು ಗುಂಡಿ ಸಿಟಿ ಇದು ಬೆಂಗಳೂರಲ್ಲ ಗುಂಡಿ ಸಿಟಿ ಇರೋ ರೋಡ್ ಅನ್ನು ಮೇಂಟೇನ್ ಮಾಡ್ಕೊಂಡು ಹೋಗುವಂತ ಆ ಒಂದು ಯೋಗ್ಯತೆ ಇಲ್ಲ ನಮ್ಮ ಸರ್ಕಾರಕ್ಕೆ ಇರೋ ರೋಡ್ ಅನ್ನು ಮೇಂಟೇನ್ ಮಾಡ್ಕೊಂಡು ಹೋಗಕ್ಕಾಗಲ್ಲ ಯಾರ್ಯಾರದು ಕಳಪೆ ಕಾಮಗಾರಿಗಳು 40% 50% 60% ಅಂತ ಜನ ಕ್ಯಾಕರ್ಸಿ ಮಗಕ್ಕೆ ಉಗಿತಾ ಇದ್ದಾರೆ ಇವತ್ತು ಆದರೂ ನಾಚಿಕೆ ಆಗಲ್ಲ ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ದುಡ್ಡು ತುಂಬಕಬೇಕಷ್ಟೇ ಜಾಬ್ಗೆ ಇನ್ನೇನೂ ಆಗಲ್ಲ ಇವರಿಗೆ ಯಾರದು ಹೆಣ ಬಿದ್ದರೆ ನಮಗೇನು ನಮ್ಮನೆಯವರು ಅಲ್ವಲ್ಲ ಅನ್ನೋ ಮನೋಭಾವನೆ ಇವರಿಗೆ ಯಾರ ಮನೆಯಲ್ಲಿ ಸತ್ತರೆ ಇವರಿಗೆ ಏನಾಗಬೇಕು ನೋಡಿ ಹೆಂಗಿದೆ ಗುಂಡಿ ಓಡಾಡಕ್ಕಾಗತ್ತಾ ರಸ್ತೆಯಲ್ಲಿ